जय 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 हनुमान। ಈ ಕತೆ ಹಳ್ಳಿ ಹುಡುಗನ ಒಂದು ಅಮೋಘ ಪ್ರೇಮ ಕತೆ. ಒಂದೊಂದು ಮನಸ್ಸುಗಳಲ್ಲೂ ಒಂದೊಂದು ಭಾವನೆ ರೂಪವನ್ನು ಪಡೆದು ಪ್ರೀತಿಯಾಗಿ ಮಾರ್ಪಡುವ ಈ ಕ್ಷಣ ಅದ್ಭುತ. ಈ ನಮ್ಮ ಕಿರುಚಿತ್ರ ರತ್ನ ಎಲ್ಲರೂ ಬೆಂಬಲಿಸಿ ಪ್ರೋತ್ಸಾಹಿಸಿ. ಈ ಕಣದಾಗ ಕಳ್ಳತ್ತ ಗಣ ಮಗ ಯಾವನಿಲ್ಲ. ಅಮ್ಮ ಸ್ವಾತಿ ಉಣಕ್ ನಿಡ್ಕೆ ಮಾಮ. ಹಾ ನಾ ತಂದೆ. ಬಾಲು, ಮರ್ಗೆಮ್ಮನ್ ಗುಡಿ ಹತ್ರ ಏನ್ ನಡೆಯತೈತಿ? ಹಲ್ಗಿ ಬರ್ಸಾತಾರಲ್ಲ. ಅಯ್ಯೋ ಕನ್ನಡ ಒಂದ್ ವಿಷಯ ಗೊತ್ತಾ? ಏನ್ ಬಾಲು? ಗುಡಿ ಹತ್ರ ಮಾಮ ತಕ್ಕೋದ ಕಲ್ಲು ಜಾರಿ ಮಾಮ ಕೈ ಮೇಲೆ
ಭೀಮಾ ಆಟ ಆಟದ ತರ ಆಡು, ಮೋಸದ ಆಟ ಆಡ್ಬೇಡ. ಅಮ್ಮ ನಾ ಕ್ಯಾನಲ್ ಹೋಗಿ ಬಟ್ಟೆ ಹಾಕೊಂಡ್ ಬರ್ತೀನಮ್ಮ. ಈಗ ಗಗನ ಟವೆಲ್ ತಗೊಂಡ್ ಬಾ. ನೀವೆಲ್ಲರೂ ಚೆನ್ನಾಗಿ ಓದ್ಬೇಕೇನು? ಡೈಲಿ ಸ್ಕೂಲಿಗೆ ಹೋಗ್ಬೇಕು, ಒಂದಿನ ಬಿಡ್ಬಾರ್ದು. ಮಾಮ ಯಾವ್ದ ಕೌಜಗ ಬಂದ ಬರ್ರಿ ಓಂ ಬರ್ರಿ. ಮುತ್ತು ಕ್ಯಾನ ಕಿಸಾಡಕ್ ಹೋಗ್ಬರ ಬಾ. ನಮ್ಮ ತಕೊಂಡ್ ಮಗ ನೀನು ಹೋಗ್ ಬಾ. ಮಂಜಾ ಗಾಡಿ ಟೈಮ್ ಆತ್, ಜಲ್ದಿ ಬಾ. 5 ನಿಮಿಷದಾಗ ಹಿಂಗೋಗಿ ಬಂದ್ಬಿಡ್ತನ. ಹೆಣ್ಮಕ್ಳು ನೋಡ್ಯಾರ ಇಲ್ಲ ತಿನ್ನೋ ತರ ನೋಡ್ತ. ಮಗ ಯಾವ್ದ್ರಿ ಇದು? ಅಲ್ಲೇ ಹೆಣ್ಮಕ್ಳು ನಾನ್ ನೋಡ್ರಿ ಇಲ್ಲ, ತಿನ್ನೋರ್ ನೋಡಿದಂಗ ನೋಡ್ತೀರಿ. ಅವ್ರಿಗೆ ನಾ ಯಾರನ್ನ ಮಾಡ್ರಿ ರವೇನವ್ರ ತಂಗಿ ಹೆಚ್ಚು ಕಡಿಮೆ ಆದ್ರೆ ಕ್ಯಾನಲ್ ಪಾಲ್ ಆಯ್ತು ನೋಡಿ. ಮನುಷ್ಯರ್ ನೋಡ್ಯಾರ ಇಲ್ಲ ತಿನ್ನೋ ರೀತಿ ನೋಡ್ತಾರ. ಇವ್ರ ಕಣ್ಣಿಗೆ ಎಕ್ಕಿ ಹಾಲು ಹಾಕ. ಅಯ್ಯೋ ಗಗನ ಸೋಪ್ ಬಿತ್ತು. ಬರವಾಗ ಏನಂದ್ರೆ ಕಣ್ಣಾಗ ಎಕ್ಕೆಲ್ಲ ಹಾಕಂದ್ ಈಗ ಸೋಪ್ ಯಾರು ತೆಕ್ಕೊಳ್ತಾಗ ಸುಂದ್ರಿ ಕಣ್ಣಾಗ ಎಕ್ಕೆಲ್ಲ ಹಾಕಿ ಕುಡೋದಷ್ಟೇ. ಹೋಗೋಬರ ಹೆಣ್ಮಕ್ಳು ನೋಡೋದಷ್ಟೇ ನಿಮ್ ಕೈಲಿ, ಏನ್ ಕಿಸಕ್ ಹಾಕಿಲ್ಲ. ಆ ಸಬಕರ್ ನಾ ಮುತ್ತು ತಂದು ಕೊಡ್ತಾನ ನೋಡ್ರಿ. ಮುತ್ತು ಮುತ್ತು ಮುತ್ತು
ಮುತ್ತು ಕ್ಯಾವಲಾಗ ಸಬ್ಗಾರ ಬಿದ್ದದ ತಂದ್ಕೊಡ್ ಬಾ. ಅಯ್ಯೋ ಯಾರು ಎಗರಿದ್ರು ನೀರಲ್ಲಿ? ಅಯ್ಯೋ ಯಾರು ಎಗರಿದ್ರಪ್ಪ ಇಷ್ಟ ಆದಲ್ಲಿ? ಏನಲ್ಪ ಹೊಲ್ದಾಗ ಹತ್ತಿ ಕೊಡ್ಸದ್ ನೋಡದ ಲೇಬರ್ಗೆ ಹೇಳಿ ಬರೋವಲ್ರು ಜಗ್ಗಿ ಹತ್ತಿ ಕೊಡ್ಸು ಇನ್ನು ಭಾಳ ಅದಪ್ಪ. ಹಲೋ, ಯಾರು ಮುತ್ತನ ಮಾತಾಡದ? ಹಾ ಮಮ್ ನಾನೇ ಮುತ್ತು ಮಾತಾಡ್ತಾರೆ. ಲೇಬರ್ ಬೇಕಾಗ್ಯಾರಪ್ಪ, ಮಳೆ ಮಾಡಿ ಭಾಳ ಆಗ್ಯದ, ನಾಳೆ ಕರ್ಕೊಂಬಂದ್ಬಿಡಪ್ಪ. ಆಯ್ತಾಯ್ತು ನೋಡುತ್ತೆ, ಲೇಬರ್ಗಿನ್ ಜಾಸ್ತಿ ಇಲ್ಲ ಬಿಡಂತ. ಹಾ ಬಂದ್ಬಿಡಪ್ಪ ನಾಳೆಗೆ. ಓದ್ತಿದೆ ಕೊಡ್ರಿ. ಮಂಜ ನರ್ಸಮ್ಮ ಲೇಬರ್ ಬಿಡ್ಬೇಕಂತ ಲೈಕ್ ಯಾವಕ್ಕಂತೇನಪ್ಪ ಇಲ್ಲೇ ಕರ್ಸಿಲ್ ಮೈಗೆ ಬಿಟ್ರಾಯ್ತಾ? ಟೈಮ್ ಹಾಕತ್ತಿಲ್ಲ ಮಂಜ, ಜಲ್ದಿ ರೆಡಿ ಮಾಡಿ, ಲೇಬರ್ ಯಾರು ಬರೋಲ್ರಲ್ಲ. ಚೇಕೆ ಬರ್ತಾ ಹೋಗಿ ಸಹಿ ಬರ್ತಂದ್ರ ಹೋಗಿ ಅದು ಬಿಡು, ಸರಿ ಮಾಡ ಸಾಕು. ಹಾ ತಿಂಗಳ ಕರ್ಕೊಂಬ. ಹಾ ಮತ್ತು ಹಾಕಿ ಬರ್ಕತ್ತಲ್ಲಿ
ಸಾರಿ ಮುತ್ತು. ಯಾಕೆ ಸ್ವತಿ ನಾ ಏನಾರ ತಪ್ಪು ಮಾಡಿದ್ನ? ಅಯ್ಯೋ ಮುತ್ತು, ಹಾಗೆಲ್ಲ ಅನ್ಬೇಡ, ನನ್ಗೆ ಅಳು ಬರುತ್ತೆ. ಕ್ಷಮೆ ಕೇಳ್ಬೇಕಾಗಿರೋಳು ನಾನು. ಕಾಲುವೆಲಿ ಸೋಪ್ ಬಿತ್ತು ಅಂತ ಆ ಪಾಟಿ ಕಷ್ಟಪಟ್ಟು ಆಳಕ್ಕಿಳಿ ತರಕ್ ಹೋದಲ್ಲ. ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ಏನು ಗತಿ ಅಂತ ಭಯ ಬಂತು ನಂಗೆ ಮುತ್ತು. ಅಯ್ಯೋ ಸ್ವಾತಿ, ನೀನು ಯಾಕಷ್ಟು ಭಯ ಬಿದ್ದಿದೆ? ನೀನಲ್ದ ಆ ಜಾಗದಲ್ಲಿ ಬೇರೆ ಯಾರಿದ್ರು ನಾನು ಅದೇ ಕೆಲಸ ಮಾಡ್ತಿದ್ದೆ. ಮುತ್ತು, ಮೊನ್ನೆ ಮರ್ಗೆಮ್ಮನ ಗುಡಿ ಹತ್ರ ಸಾಂಗ್ರಾಣಿ ಕಲ್ಲು ಎತ್ತುವಾಗ ಹುಷಾರ್ ಮುತ್ತು. ಕಲ್ ಜಾರಿ ಕೈ ಮೇಲೆ ಬಿತ್ತಲ್ಲ, ಆಗ ನೀನ್ ಪಟ್ಟಿರೋ ನೋವು ಅಷ್ಟಿಷ್ಟಲ್ಲ ಮುತ್ತು. ಆ ನೋವಿಗೆ ನನ್ ಕಲ್ ಕಿತ್ ಬಂದಂಗಾಯ್ತು ಮುತ್ತು. ಆ ಪೋಲಿಗಳ ಸಾಹಸಕ್ಕೆ ಹೋಗ್ಬಾರ್ದು ಮುತ್ತು ನೀನು. ನೀ ಎಲ್ಲಿ ನೋಡಿ ಸ್ವಾತಿ? ಏ ಮುತ್ತು, ಹತ್ತು ಬಿಡಿಸ್ರೆ ಮೇರೆ ನಿಂತು ಮಾತಾಡ್ತಾರೆ. ಟೈಮ್ 12 ಗಂಟೆ ಆಯ್ತು. ಮುತ್ತು ಮುತ್ತು ಮುತ್ತು, ನಾನು ನಿನ್ಗೊಂದು ವಿಷಯ ಹೇಳ್ಬೇಕು ಮುತ್ತು. ನನಗೆ ನೀನಂದ್ರೆ ಇಷ್ಟ ಮುತ್ತು. ಏನು ಮತ್ತು ಮಾತಕೈತಿ ಜೋರ? ಹಾ, ಇದೆಲ್ಲ ಸಬ್ಕಾರ ಪಡ್ಬೋದು ತಗ. ಇದೇ ಆಯ್ತು ಮಗ ನಿಂದು. ಸದ್ದಿಲ್ಲದೇನೆ ಸುದ್ದಿಯಾಗಿದೆ ಎಂದೆಲ್ಲ ನಾಳೆ ಏನೋ ಕಾದಿದೆ ನಿಂದಲ್ಲೇ ಬಂದು ಮಿಂಚುತ್ತಾಗಿದೆ ಒಂದಲ್ಲ ಒಂದು ಆಸೆ ಮೂಡಿದೆ ಎಂದೆಲ್ಲ ನಾಳೆ ಏನೋ ಕಾದಿದೆ ಕಂಡ ನಂತರ ಭಯವೆಲ್ಲ ಮಾಯವಾಗಿದೆ ನನವನ್ನು ತುಂಬಿಕೊಳ್ಳಲು ಹೃದಯನು ಸಾಲದಾಗಿದೆ ಮೊದಲೇನೆ ಹೇಳಿ ಬಿಡುವೆನು ನನಗಂತೂ ಪ್ರೀತಿಯಾಗಿದೆ ಅಲಿಮಾರಿಯಾದ ಜೀವದ ಮನವೀಗ ಸೂರೆಯಾಗಿದೆ ಉಳಿತಾಯ ಇಲ್ಲದಿದ್ದರೂ ಒಲವೊಂದೇ ಆಸ್ತಿಯಾಗಿದೆ ಸಿರಿಯಲ್ಲಿ ಸಿಕ್ಕ ಮೇಲೆಯೇ ಪರದಾಟ ಜಾಸ್ತಿ ಆಗಿದೆ ಮುದ್ದಾಗಿ ನೀನು ನನ್ನ ಕೂಗಿದೆ ಸದ್ದಿಲ್ಲದೇನೆ ಸುದ್ದಿಯಾಗಿದೆ ಎಂದೆಲ್ಲ ನಾಳೆ ಏನೋ ಕಾದಿದೆ
ಅಮ್ಮ ಹೊಟ್ಟೆ ನೋವು. ಅಮ್ಮ ಹೊಟ್ಟೆ ನೋವು. ಅಮ್ಮ ಹೊಟ್ಟೆ ನೋವು ಆಗ್ತೈತಿ. ಅಮ್ಮ ಹೊಟ್ಟೆ ನೋವು, ಹೊಟ್ಟೆ ನೋವು ಆಗ್ತೈತಿ. ಅಮ್ಮ ನಿಮ್ಗೆ ಯಾಕೆ ಬೇಕಣ್ಣ? ಹೋಗ್ರಿ ಆ ಕಡೆ. ಭಾರಿ ಆದ್ಮೇಲೆ ಅನಿಮೆ ಬಸ್ಸ ಕಾಣ ನೋಡ್ರಲ್ಲ, ಏನೋ ಮಾಡ ಬರ್ರಿ. ಮಂಜಾ ಮಂಜಾ ಮಂಜಲೇ, ಏನ್ ಹೇಳ ಮುತ್ತು? ಏನ ಹಂಗಲ್ಲ ಮಗ, ಈ ಟೈಮಲ್ಲಿ ಸ್ವಾತಿ ಏನ್ ಮಾಡ್ತಿರ್ಬೋದು ಮಗ? ನೀನ್ ಏನ್ ಆಲೋಚನೆ ಮಾಡಕೈತೆ ಅದನ್ನ ಆಲೋಚನೆ ಮಾಡ್ತಿರ್ಬೋದು. ಹಾ ಮುತ್ತು, ಒಂದ್ ಕೆಲಸ ಮಾಡಮ್ಮ, ನಾಳೆಗೆ ಶನಿವಾರ ಐತೆ, ಅನ್ನೋ ಗುಡಿಗೆ ಬರ್ತಾಳ ಸಾಯ್ತಿ, ಮತ್ತೆ ನೀನ್ ಮೀಟ್ ಮಾಡ್ತಾನ ಮೀಟ್ ಮಾಡು. ಹಿಂಗೆಲ್ಲಮ್ಮ ಇಲ್ಲಿ ಹೋಗ್ಬಿಡಮ್, ಕೆಲ್ಸಕ್ಕೆ ಹೋಗಿಷ್ಟು ಹೋಗ್ಬೋದು. ನನ್ನ ಮಗನ್ ನಾಳೆ ಬೆಳಿಗ್ಗೆ ಹೋಗಾಗುತ್ತೋ ನೋಡ್, ಮತ್ತೆ 6 ಗಂಟೆ 8 ದಿನ ಆಯ್ತು ಮಗ ನೋಡ್ಲಾರ್ದ. ಏನ ಮಾಡ ಹೋಗ್ಬಿಡ, ಮುಂಜಾನೆ ಶನಿವಾರ ಐತೆ. ನನ್ನ ನೆಚ್ಚಿನ ಕೋಟೆಯ ಹೃದಯ ಸೇರುವ ದಾರಿಯ ಗುಟ್ಟು ಬಲ್ಲಿನು ನಾನು ಜಾಣೆ. ನನ್ನ ನೆಚ್ಚಿನ ಹೆಣ್ಣಿನ ಹೃದಯ ಸೇರುವ ಕಣ್ಣಿನ ದಾರಿ ಯಾವುದು ನಾನು ಕಾಣೆ. ಹೇಳಿ ರತ್ನ ಅಕ್ಕರೆ ಉಲವಿನ ಮಾತ್ನ, ಹೇಳಿ ರತ್ನ ಅಕ್ಕರೆ ಒಲವಿನ ಮಾತ್ನ. ನೀನು ಒಪ್ಪಿದರೆ ನಲ್ಮೆಯ ಹಬ್ಬ, ನಾವು ಕೂಡಿದರೆ ದುರ್ಗವೇ ಸಗ್ಗ. ನನ್ನ ನೆಚ್ಚಿನ ಕೋಟೆಯ ಹೃದಯ ಸೇರುವ ಮುಗಿಲ ಮಾರಿಗೆ ರಾಗರತಿಯ ಮುಗಿಲ ಮಾರಿಗೆ ರಾಗರತಿಯ ನಂಜೇರಿತ್ತ ಆಗ ಸಂಜೆಯಾಗಿತ್ತ, ಆಗ ಸಂಜೆಯಾಗಿತ್ತ. ನೆಲದ ಅಂಚಿಗೆ ಮಂಜಿನ ಮುಸುಕು ಹೆಂಗೋಬಿದ್ದಿತ್ತ, ಗಾಳಿಗೆ ಮೇಲಕ್ಕೆದ್ದಿತ್ತ, ಗಾಳಿಗೆ ಮೇಲಕ್ಕೆದ್ದಿತ್ತ. ಅಣ್ಣ ನಾ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಣ್ಣ. ಹೋಯ್ ಬಾಮ್ಮ.
ಮುಂಜಾ ಮುಂಜಾನೆ ಬಂದ್ವಲ್ಲ ಮಗ ಇನ್ನ ಬರ್ಲಲ್ಲ ಈಗ ಟೈಮ್ ಆಗ್ಯದ ಲೇಟ್ ಆಗ್ಬೋದಂತೆ ಬರ್ತಾರೆ ಈಗ ಬಾ ಒಳಗಡೆ ಹೋಗ ಏನ್ ಸ್ವಾತಿ 8 ದಿನ ಆಯ್ತು ಕಣ್ಣಿಗೆ ಕಾಣಲ್ಲ ಮನಸ್ಸು ಎಷ್ಟು ಒದ್ದಾಡಿ ಬಿಡ್ತಿ ಗೊತ್ತಾ ಹೌದಾ ಮುತ್ತು? ಹಂಗಲ್ಲ ಸ್ವಾತಿ ಅದೇನಂತಾರಲ್ಲ ಬೆಕ್ಕಿಗೆ ಚೆಲ್ಲಾಟ ಇಲಿಗೆ ಪ್ರಾಣ ಸಂಕಟ ಹಂಗಾಗಿ ನನ್ನ ಪರಿಸ್ಥಿತಿ. ಅಯ್ಯೋ ಮುತ್ತು, ನಾನು ಎಷ್ಟು ಒದ್ದಾಡಿದ್ದೀನಿ ನೀನ್ ನೋಡ್ಬೇಕು ಅಂತ, ಆದ್ರೆ ಹಿರಿಯರ್ ಮಾತು ಮೀರಕ್ಕಾಗಲ್ವಲ್ಲ. ಯಾಕೆ ಸ್ವಾತಿ? ಯಾಕಂದ್ರೆ ನಾನ್ ದೊಡ್ಡವಳಾಗಿದ್ನಲ್ಲ ಅದಕ್ಕೆ. ಹಂಗಂದ್ರೆ ಅಯ್ಯೋ ದಡ್ಡ ಅಷ್ಟು ಗೊತ್ತಾಗಲ್ಲ, ಪೆದ್ ಮುಂಡೆದೆ. ಗೊತ್ತು ಟೈಮ್ ಆಯ್ತಿ, ಇವತ್ತೇ ನಿಮ್ಮ ಮಾತು ಮುಗಿಯ ಕಾಣವಲ್ತು, ಮುನಿಸಿನವ್ರು ಬರಂತ ಬರ್ರಿ. ಸ್ವಾತಿ ದೇವ್ರ ಹತ್ರ ಏನ್ ಬಿಡ್ಕೊಂಡೆ? ಜನ್ಮ ಪೂರ್ತಿ ನೀನೇ ಸಿಗ್ಬೇಕು ಅಂತ ಬೇಡ್ಕೊಂಡೆ. ಜಲ್ದಿ ಬಂದ ಹೋಯ್ತು ನೋಡು. ಆಯ್ತು ಬರ್ತ ನಾವು ಸ್ವಾತಿ ದೇವಸ್ಥಾನದೊಳಗೆ ಹೋಗಿ ಬರಮ್ಮ. ಹಾ, ನಾನು ತೇರಿಗೆ ನಮಸ್ಕಾರ ಮಾಡ್ಬೇಕು, ಹೋಗಮ್ಮ. ಏನು ಕೋಸ್ಗ ದೇವ್ರ ಹತ್ರ ಏನು ಬಿಡ್ಕೊಂಡವ? ಮತ್ತೆ ನನಗೆ ಸ್ವಲ್ಪ ಹೇಳವ. ಮತ್ತೆ ಮರ್ಯಾದೆ ಕೊಟ್ಟು ಮಾತಾಡೋ, ಇಲ್ಲಾಂದ್ರೆ ಚಂದ ಕಾಣೋದಿಲ್ಲ ನೋಡು. ದೇವ್ರ ಹತ್ರ ಏನ್ ಬೇಡ್ಕೊಂಡ ಅಂತ ಕೇಳಕ್ ತಪ್ಪ ನಾವು ಜಗಳಾಡಕ್ ಬಂದ್ವಿ ಮನೇಲಿ. ಏನ್ಲ ಶಿವ ಗರಂ ಆಗೈತಿ ನಿನ್ ಕೌಸ್ಗ? ಗೀಸ್ಗ ಅಂದ್ರೆ ಚಂದ ಕಾಣೋದಿಲ್ಲ ನೋಡು. ನಮ್ಮ ಅಣ್ಣಾಗ ಹೇಳ್ಬೇಕಾಗುತ್ ನೋಡ್ರಿ. ನಿಮ್ಮ ಅಣ್ಣ ಏನ್ ದೊಡ್ಡ ಇದೇನು ಹೇಳಿಕೆ ಹೋಗು. ನಿಮ್ಮಣ್ಣ ಏನ್ ದೊಡ್ಡ ನೇನ್? ನಿಮ್ಮಣ್ಣ ನೋಡಿದ್ರೆ ಅಂಜಿ ಬಿಡ್ಬೇಕೇನ್ ನಾವು? ಮೈ ಮೇಲೆಲ್ಲ ಬಂದ್ರೆ ಚೆನ್ನಾಗಿರಲ್ಲ ನೋಡು ಮುತ್ತು. ಅಣ್ಣ, ಏನ್ಲೇ ಶಿವ ಮೇಲೆ ಸೊಕ್ಕನ್ಲೇ? ಹೆಣ್ಮಕ್ಳು ನೋಡಿದ್ರ ಕೈ ಎತ್ತಿ ಮುಗಿಯಂಗಿರ್ಬೇಕು. ಇಂಥ ಕೆಟ್ಟ ಕೆಲಸ ಮಾಡಬಾರ್ದು. ನಿಮ್ಮಂತ ಕೆಟ್ಟ ಹುಳಗಳು ಇರೋದ್ರಿಂದನೇ ನಮ್ಮ ಸಮಾಜ ಹಾಳಾಗಿರೋದು. ಇನ್ನೊಂದ್ಸಲ ರಿಪೀಟ್ ಆದ್ರೆ ಬಾರ ಹೊತ್ತಂಗೆ ಹೋಗೋಣ.
ಭೀಮಾ ನಮಗೆ ಅವಮಾನ ಮಾಡಿದನಲ್ಲ ರವಿ, ನಾವು ಕೊಡ ಏಟಿಗೆ ಜೀವನ ಪೂರ್ತಿ ಮುಟ್ಟಿ ಮುಟ್ಟಿ ನೋಡ್ಕೋಬೇಕು, ಆಗ ಮಾಡಬೇಕು. ನನ್ನ ಹೆಸರು ಶಿವನೇ ಅಲ್ಲ, ರವಿ ರವಿ. ಅಮ್ಮ ಸ್ವಾತಿ, ರವಿ ಇಲ್ಲೇನಮ್ಮ? ಅಣ್ಣ ಇಲ್ಲಿ ಕಾಕ ಬಂದಾರ ನೋಡಣ್ಣ. ಹೌದು ಬಾರಪ್ಪ. ಈಗ ತಗ ಮೊನ್ನೆ ಒಯ್ದಿದ್ನಲ್ಲ ಅದಕ್ಕೆ ತಗೊಂಡೋಗ ಸ್ವಲ್ಪ ನಾಳೆಗೆ ಅಲ್ಲಿ ಇದ್ರ ಕಡೆ ಬಂದು ಹೋಗ್ಬಿಡಪ್ಪ. ಅದು ಬಂಡಿ ತಡ್ಕ ಹೋಗಿ ಐತಿ ನೋಡಿಕ, ನಾನು ಅಂಗ್ಲಿಂದಂಗ ಎತ್ತರ್ಕೊಂಡ್ ಬರ್ತೀನಿ, ಅವು ಸಾಲ ಹಾಕ್ಬಿಡಮ್ಮ. ಆಯ್ತೆ ಹೋಗ್, ನಾನು ನಿಂಗೆ ಎತ್ತರ್ಕೊಂಡ್ ಬರ್ತೀನಿ, ಹೋಗ. ಸ್ವತ್ತೆ ಬಡ ತಡ್ಕೋಯ್ತು, ನಮ್ಮ ಬುತ್ತಿ ಕಟ್ಕೊಂಬಾರಮ್ಮ. ಆಯ್ತಣ್ಣ, ಕಟ್ಕೊಂಡ್ ಬರ್ತೀನಿ. ಇಲ್ಲಿದ್ದೆ ಮತ್ತು ಮುಂಜಾನೆ ಆಯ್ತು ಹುಡ್ಕಕ್ಕ, ಇಲ್ಲಿ ಬಂದು ಏನ್ ಮಾಡಕತ್ತಿದ್ದೆ? ಸುಮ್ಮನೆ ಬಂದಿದ್ದೆ ಮುಂದೆ. ಮತ್ತು ಹುಟ್ಟಿದಾನಿಂದ ಜೊತೆಲೇ ಇದ್ದು ಮತ್ತು ನಿನ್ನ ಮನಸ್ಸು ನನಗೆ ಏನ್ ಗೊತ್ತಿಲ್ಲ. ಇಲ್ಲಿ ಏನ್ ಹೇಳು ಮತ್ತು? ಹಂಗಲ್ಲ ಮುಂಜಾ, ನಾನು ಸ್ವಾತಿ ವಿಚಾರದಲ್ಲಿ ಏನಾದ್ರು ತಪ್ಪು ಮಾಡಕತ್ತಿದ್ದೀನಿ ಅಂತ. ನಿನ್ನೆ ಅವ್ರ ಅಣ್ಣ ಗುಡಿಯಲ್ಲಿ ನಡೆದಿದ್ದೇನೆ ಘಟನೆ ನೆನೆಸ್ಕೊಂಡು ಅದಕ್ಕೆ ಅನ್ಕೊಂಡಿದ್ದೇನು ಮತ್ತು ನಿನ್ನೆ ಆ ಬಾಡ್ರ ನಿನ್ನೆ ತಪ್ಪು ಮಾಡ್ರೆ ಹೊಡಿಸಂದಾರ. ನಿನ್ನೆ ತಪ್ಪು ಮಾಡಿದ ಮತ್ತು ತಿರ್ಸ ತಪ್ಪ ಹಂಗಿದ್ರ ನಿನ್ನೆ ನೀನು ಸಣ್ಣ ಕಲ್ಲೆತ್ತಗ ಕೋಲು ಮುರಿದು ಕೈ ಮೇಲೆ ಬಿತ್ತು. ಅವಾಗ ರವಿ ಬಂದು ಕೊಲ್ಲೆ ತೆಗೆಸಿ ಆ ಕಡೆಗ ನಿನ್ ಕೈಗೆ ಹಾಕಿದ. ಹಂಗೆ ಯಾಕೆ ಆಲೋಚನೆ ಮಾಡ್ತೀನಿ ನೀನು? ಹಂಗಾದ್ರೆ ಅವ್ರ ತಂಗಿನ ಲವ್ ಮಾಡೋ ವಿಚಾರ ಅಪ್ಪನಿಗೆ ಗೊತ್ತದಂಗೆ? ಗೊತ್ತಾಗೋಗ್ಬಿಡ್ದು ಗೊತ್ತಿಲ್ಲ. ಆಗ ಸ್ವಾತಿ ಮದುವೆ ಆತಂತ ನೀನ್ ಹೇಳಪ್ಪ. ಸ್ವಾತಿ ನಿನ್ನ ಇಷ್ಟ ಪಡ್ತಾ, ನೀನು ಸ್ವಾತಿನ ಇಷ್ಟ ಪಡ್ತಿದ್ದೆ. ಆ ದೇವ್ರ ಇಚ್ಛೆ ಏನಾಗತ್ತ ನೋಡಂಬ. ಮುತ್ತು, ಮತ್ತು ನಿನ್ನೆ ನಡೆದ ಘಟನೆ ನೋಡಿ ಅಂಜ್ಕೊಂಡೇನ? ಹಿಂಗೇನಿಲ್ಲ, ನಿನ್ ಕಣ್ಣು ಹೇಳಕೈತೆ ಮತ್ತು ಅಂಜ್ಕೊಂಡಿದ್ದೆ ಅಂತ ನನ್ನ ಕಣ್ಣು ನೋಡಕೈತವ. ಸ್ವಲ್ಪ ಒಂದ್ ಕಡೆ ಬಾ, ಚೂರು ಮಾತಾಡೋದ. ಸ್ವಾತಿ ಒಬ್ಬಕ್ಕೆ ಹೊಲ್ಕೊಂಟಾಳ. ಅಂಜಿಕೊಂಡೇನು? ಯಪ್ಪ, ಕುಡ್ಗೋಳ್ ತಗೊಂಡ್ ಕುತ್ಕಿ ಮೇಲೆ ಇಟ್ರೆ ಅನ್ಸಲಾರ್ದೆ ಏನ್ ಡ್ಯಾನ್ಸ್ ಮಾಡ್ಬೇಕಾ? ರವಿ ತಂಗಿ ಅಂದ್ರೆ ಏನ್ ಅನ್ಕೊಂಡ್ಬಿಟ್ಟಿದ್ದೆ ನಿನ್ನ ಎದುರುಗಡೆ ಬರೋರು ಅಂದ್ಬೇಕು ನೀನು ನೋಡಿ. ನೀನ್ ಅನ್ಸ್ತಂತ ಗೊತ್ತಿದ್ದಿಲ್ಲ ಸ್ವಾತಿ. ಸಾಕ್ ಬಿಡಪ್ಪ ರೆಕ್ಸಿದ್ದು, ಅಣ್ಣ ಬರೋ ಟೈಮ್ ಆಯ್ತು, ನಾ ಬರ್ತೀನಿ, ಬಾಯ್. ಏನ್ ಸ್ವಾತಿ, ಊಟ ಮಾಡ್ತಾರೆ ಅಂತ ಒಂದು ಮಾತನ್ನ ಕೇಳಲ್ಲ. ಅಯ್ಯೋ ಸಾರಿ ಮುತ್ತು, ನಂಗೆ ನೆನಪಾಗಿಲ್ಲ. ಬರ್ರಿ ಊಟ ಮಾಡೋಣ. ಒಂದು ಬಿದ್ದಿ ಯಾವ ಜನ್ಮದ ಪುಣ್ಯ ಏನೋ ಗೊತ್ತಿಲ್ಲ ಸ್ವಾತಿ. ಈ ಜನ್ಮದಲ್ಲಿ ನನಗೆ ಮೈತ್ರಿಯಾಗಿ ಸಿಕ್ಕಿದೆಯಾ? ಈ ಜನ್ಮ ಪೂರ್ತಿ ತುತ್ತು ಹೀಗೆ ತಿನ್ನಿಸ್ತಾ ಇರ್ಬೇಕು ಸ್ವಾತಿ. ನೀನು
ಯಾಕೆ ಮುತ್ತು ಸಣ್ಣ ಮಗು ತರ ಆಡೋದು? ನಾನು ಯಾವತ್ತಿದ್ರು ನಿನ್ನವಳೆ. ತಗೋ ಊಟ ಮಾಡು. ಸರಿ ಸರಿ ಅತ್ತಿಗೆ, ನನಗೆ ಅಸಹ್ಯ ಅದ. ಬರೀ ಮುತ್ತು ನೀಡಿದ್ರೆ ಹಂಗ ಅತ್ತಿಗೆ. ನೀ ಇಬ್ಬರು ಸಿಕ್ಕಿದ್ದು ನನ್ನ ಪುಣ್ಯ. ಏನಂತ ಮಾತಾಡ್ತಿ ಮಂಜಾನ? ಶಿವಗ್ ಬಸವ ಹೆಂಗ್ ಜೊತೆನೋ ಈ ಮುತ್ತುಗ್ ನೀನು ಹಂಗೆ ಜೊತೆ. ನಿಮ್ ದೋಸ್ತಿ ಯಾವಾಗ್ಲೂ ಜೊತೆಗೆ ಇರ್ತದೆ. ಸ್ವಾತಿ, ನೀ ಸಿಕ್ಕಿರೋದಿ ನನ್ನ ಜೀವನಕ್ಕೆ ಒಂದ್ ದೊಡ್ಡ ರತ್ನ ಸಿಕ್ಕಂಗ ಸ್ವಾತಿ. ಅಯ್ಯೋ, ಎಷ್ಟು ಮಾತಾಡ್ತೀರಪ್ಪ. ತಗೋ ಊಟ ಮಾಡ್ರಿ. ಯಾಕಲ್ಲ ಶಿವ? ನಿಂದೇಶಿಂದ ನಿಮ್ಮಣ್ಣ ಗುಡಿಯಲ್ಲಿ ನನ್ನ ಅವಮಾನ ಮಾಡಿದ. ನಿಮ್ಮಿಂದ ನನಗೆ ಸಂಕ್ರಾಂತಿ ಕಲಿಸುವಾಗ ನನಗೆ ಅವಮಾನ ಆಯಿತು. ನೀವು ದೊಡ್ಡ ಅಮರ ಪ್ರೇಮಿಗಳು. ಒಂದೇ ತಟ್ಟೆಯಲ್ಲಿ ಕುಂತ ಊಟ ಮಾಡ್ತಾರೆ, ನಮ್ಮ ಹೊಟ್ಟೆಯಲ್ಲಿ ಗಂಜಿ ಕಡಿತದೆ. ನಿಮ್ಮಿಂದ ಎಷ್ಟು ಅವಮಾನ ಆಯ್ತು. ನಾವು ಕೊಡೋ ಒಂದೊಂದು ಏಟು ನಿಮ್ಮಣ್ಣ ಮುಟ್ಟಿ ಮುಟ್ಟಿ ನೋಡ್ಕೋಬೇಕು. ಹೇಳತ್ತಿಲ್ಲ ಹೇಳತ್ತು ಅಲ್ಲಿ ಮುತ್ತು ಜನ್ಮ ಪೂರ್ತಿ ನೀನೇ ಸಿಗ್ಬೇಕಂತ ಬೇಡ್ತಾನೆ. ಸ್ವತೆ, ಏನಾಯ್ತಮ್ಮ ಸ್ವತೆ? ಸ್ವತೆ, ಇದ್ದೇಳಮ್ಮ ಇದ್ದೇಳಮ್ಮ. ಮುತ್ತು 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 ಇದ್ದೇಳ ಮುತ್ತು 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 ಇದ್ದೇಳ ಮುತ್ತು ಮುತ್ತು ಸ್ವತೆ ಸ್ವತೆ ಇದ್ದೇಳಮ್ಮ. ಸ್ವತೆ ಮುತ್ತು ಮುತ್ತು. ಏಳೇಳು ಜನ್ಮವು ನೀ ನನ್ನ ತಂಗಿಯು, ಉಸಿರಲ್ಲಿ ತುಂಬಿದ ಕರುಳಿನ ಬಂಧಿಯು. ಹೋಗಿ ಬಾರೆ ನನ್ನ ಪ್ರಾಣ ಜ್ಯೋತಿಯೇ. ಅಣ್ಣನು ಕಣ್ಣ ನೀರಲಿ, ಓ ಸಕ್ಕರೆಯ ತಂಗಿ ನೀ ಹೊರಟೆ ತೇರಲಿ. ನೀನು ಹೊರಟ ಊರಿಗೆ ದಾರಿ ಹೇಳಮ್ಮ. ಆ ಬೀದಿಯಲ್ಲಿ ಕಲ್ಲು ಮುಳ್ಳಿದ್ರೆ ಕೂಗಮ್ಮ. ಕರುಳ ಗೆಳತಿಯಲ್ಲ ನೀ ನನ್ನ ಹೆತ್ತ ತಾಯಿಯೇ. ಪ್ರೀತಿ ಹೊತ್ತ ಕಂದನ ಒಂಟಿ ಮಾಡಿ ಹೋದೆ, ನಾ ಬರುವೆ ನಿನ್ನ
ನನ್ನಾಸೆ ಮಲ್ಲಿಗೆ ನೀ ಬಾಡದಿರು, ನಮ್ಮೂರ ಜ್ಯೋತಿಯೇ ನೀ ಆರದಿರು, ಬಂಗಾರದಂಥ ಬೊಂಬೆಯೇ ನನ್ನಾಸೆ ಮಲ್ಲಿಗೆ ನೀ ಬಾಡದಿರು, ನಮ್ಮೂರ ಜ್ಯೋತಿಯೇ ನೀ ಆರದಿರು, ಬಂಗಾರದಂಥ ಬೊಂಬೆಯೇ. ಏಳೇಳು ಜನ್ಮವು ನೀ ನನ್ನ ತಂಗಿಯು, ಉಸಿರಲ್ಲಿ ತುಂಬಿದ ಕರುಳಿನ ಬಂಧಿಯು, ಹೋಗಿ ಬಾರೆ ನನ್ನ ಪ್ರಾಣ ಜ್ಯೋತಿಯೇ.